ಸೋಲ ಮುಚ್ಚಿದುದಿವರ ನೊಡ್ಡದ ಮೇಲೆ ಹೇರಿದು ದೊಡ್ಡವಿಗಳು ಮೇಲುಗೈ ನೀನಾದೆ ಕುಸಿದರು ಪಾಂಡುನಂದನರು. ಸೋಲವಿದು ಕಾಲಾಂತಕನ ಮೈ ಸಾಲ ಸಾರಿದೆ ನಕಟ ಸಾಕಿನ್ಯೇಳು ಕೌರವ ನೃಪತಿ ಎಂದನು ಖಾತಿಯಲಿ ವಿದುರ. ಗೆಲಿದದನ ಧಕ್ಕುವುದೇ ಸೋತವರಳುಕಿದವರೇ ಪಾಂಡುಪುತ್ರರ ಬಲುಹ ಬೆಸಗೊಳ್ಳ ತದೀಯ ಶ್ರವಣ ದೃಷ್ಟಿಗಳ. ಎಲೆ ಸುಯೋಧನ ವಿಷದ ಮಧುರವು ಕೊಲುವುದೋ ಮನ್ನಿಸುವುದೋ ಕಕ್ಕುಲ ತೆಗಿದು ಕಡೆ ಹಾರವಾಗಲಿ ಸಾಕು ತೆಗೆಯಂದ. ಗೆಲಿದ ದರ್ಪದ ದಡ್ಡಿ ತೆಗೆಸವು ಬಲನ ಬೀಳ್ಕೊಡು ನಿಖಿಲ ಬಾಂಧವ ಕುಲ ಸಹಿತ ನೀ ಮಧುರ ವಚನದಲಿವರ ಸಂತೈಸು. ನೇಲನನೇಕ ಛತ್ರದಲ್ಲಿ ಹದಗೊಳಿಸು ಬದುಕುವರದು ನಿಜಾನ್ವಯದುಳಿವು ಬೆಸಗೊಳು ಬೇಹ ಹಿರಿಯರನೆಂದನ ವಿದುರ. ಕೂಳನೆಂಬೆನೆ ಸಕಲ ಕಲೆಗಳ ಬಾಳು ಮನೆಗಡ ನಿನ್ನ ಬುದ್ಧಿ ವಿಶಾಲಮತಿ ನೀನೆಂಬೆನೆ ಜಗದಜ್ಞರಧಿ ದೈವ. ಕೇಳಿದೊಡೆ ಮೇಣ ಹಿತವನು ಹೇಳುವುದು ಪಾಂಡಿತ್ಯ ನಿನ್ನನು ಕೇಳಿದವರಾರೆಂದು ಜರೆದನು ಕೌರವರ ರಾಯ. ಹಿತವನೀನವರಿಗೆ ಕುಟುಂಬ ಸ್ಥಿತಿ ವಿಡಂಬಕ್ಕೆ ನಾವು ಕುಂತೀಸುತರೊಡನೆ ಸಮ್ಮೀಳವೆಮ್ಮೊಳು ವೈಮನಸ್ಯಗತಿ. ಕೃತಕ ಮಾರ್ಗದ ಮೋಡಿಯಲಿ ಪರಿಚಿತನು ನೀನಲ್ಲಕ್ಷ ವಿಮಲ ಕ್ರತು ವಿಧಾನವನಕ್ಷ ದೀಕ್ಷಿತರ್ ರಿವರ್ ಅರಿದನೆಂದ. ಪಾಂಡವರನ್ನು ಸೋಲು ಆವರಿಸಿತು. ಅವರು ಮೇಲಿಂದ ಮೇಲೆ ಒಡ್ಡಿದ ಎಲ್ಲ ವಸ್ತುಗಳು ಹಣವೂ ನಿನಗೆ ಸೇರಿತು. ನಿನ್ನದು ಮೇಲುಗೈಯಾಯಿತು. ಪಾಂಡವರು ಸೋತು ಕುಸಿದರು. ಆದರೆ ದುರ್ಯೋಧನ, ಅವರ ಸೋಲು ನಿನಗೆ ಯಮನ ಮೈಸಾಲವಾಯಿತು. ಎಚ್ಚರ, ಇದೋ ನಾನು ಇಲ್ಲಿಂದ ಹೊರಟೆ. ಅಯ್ಯೋ ಕೌರವ, ಈ ಜೂಜು ಸಾಕು, ಇನ್ನಾದರೂ ಇದನ್ನು ಇಲ್ಲಿಗೇ ಬಿಟ್ಟು ಏಳು ಎಂದು ವಿದುರನು ಕೋಪದಿಂದ ಹೇಳಿದನು. ವಿದುರನು, ಪಾಂಡವರಿಂದ ಗೆದ್ದ ಧನವು ನಿನಗೆ ದಕ್ಕುವುದೆಂದುಕೊಂಡಿರುವೆಯಾ? ಸೋತಿರುವ ಪಾಂಡವರು ಅಳುಕಿರುವರೆಂದುಕೊಂಡೆಯಾ? ಅವರ ನೋಟವನ್ನು ನೋಡು. ನನ್ನ ಮಾತುಗಳನ್ನು ಕೇಳುವಾಗ ಅವರಿರುವ ರೀತಿಯನ್ನು ನೋಡು. ಎಲೆ ದುರ್ಯೋಧನ, ಸಿಹಿಯಲ್ಲಿ ಬೆರೆಸಿರುವ ವಿಷವು ಕೊಲ್ಲುವುದೋ ಉಳಿಸುವುದೋ ವಿಚಾರ ಮಾಡಿ ನೋಡು. ಗೆಲುವಿನ ಮೇಲಿಟ್ಟ ನಿನ್ನ ಮೋಹಕ್ಕೆ ಇದು ಕಡೆಯ ಆಹಾರವಾಗಲಿ ಅಥವಾ ವಿಜಯಮಾಲೆಯಾಗಲಿ. ಈ ಜೂಜು ನಿಲ್ಲಿಸು ಎಂದು ಹೇಳಿದನು. ಗೆದ್ದೆನೆಂಬ ದರ್ಪದ ಭ್ರಮೆಯನ್ನು ತೆಗೆದುಹಾಕಿ ಶಕುನಿಯನ್ನು ಕಳುಹಿಸಿಬಿಡು. ನಿನ್ನ ಸಮಸ್ತ ಬಾಂಧವರೊಡಗೂಡಿ ಇವರನ್ನು ಮಧುರವಚನಗಳಿಂದ ಸಂತೈಸು. ಭೂಮಿಯನ್ನು ಒಂದೇ ಆಳ್ವಿಕೆಗೆ ಒಳಪಡಿಸು. ಹೀಗೆ ಬದುಕಿದರೆ ನಿನ್ನ ವಂಶವು ಉಳಿದೀತು. ನಾನು ಹೇಳುವುದು ಸರಿಯೋ ಅಲ್ಲವೋ ಎಂದು ಆಪ್ತರಾದ ಹಿರಿಯರನ್ನು ವಿಚಾರಿಸು ಎಂದು ವಿದುರನು ದುರ್ಯೋಧನನಿಗೆ ಹೇಳಿದನು. ದುರ್ಯೋಧನನು, ವಿದುರ, ನೀನು ದುಷ್ಟನೆಂದು ಬಯ್ಯುವೆನೆ. ನಿನ್ನ ಬುದ್ಧಿಗೆ ಸಮಸ್ತ ವಿದ್ಯೆ ಕಲೆಗಳೂ ತಿಳಿದಿವೆ. ನೀನು ವಿಶಾಲಮತಿ ಎಂದು ಕರೆಯೋಣವೆಂದರೆ ಈ ಜಗತ್ತಿನ ಎಲ್ಲ ದಡ್ಡರಿಗೂ ನೀನೇ ಅಧಿದೇವತೆ. ಇದು ಹಿತವೋ ಅಹಿತವೋ ಎಂದು ಯಾರಾದರೂ ಕೇಳಿದರೆ ಉತ್ತರ ಹೇಳುವುದು ಪಾಂಡಿತ್ಯ. ಆದರೆ ನಿನ್ನನ್ನು ಯಾರಾದರೂ ಕೇಳಿರುವರೇ ಎಂದು ವಿದುರನಿಗೆ ಹೇಳಿದನು. ನೀನು ಪಾಂಡವರಿಗೆ ಹಿತವ, ಕುಟುಂಬದೊಡನೆ ಇದ್ದೇನೆಂದು ತೋರಿಸಲು ನಮ್ಮೊಡನಿರುವೆ. ಪಾಂಡವರೊಂದಿಗೆ ಸ್ನೇಹ, ನಮ್ಮೊಡನೆ ವೈಮನಸ್ಯ. ನಿನಗೆ ಕಪಟವು ಪರಿಚಿತವಲ್ಲ. ಪಗಡೆಯಾಟದ ರೀತಿಯು ನಿನಗೆ ತಿಳಿಯುವುದು.
ಪಗಡೆಯ ದಾಳದ ದೀಕ್ಷೆಯನ್ನರಿತವರು ಬಲ್ಲರು ಎಂದು ದುರ್ಯೋಧನನು ವಿದುರನಿಗೆ ಹೇಳಿದನು.